ಉದಯ ಟಿವಿಯ ನಿಮ್ಮ ನೆಚ್ಚಿನ ಎಲ್ಲಾ ಧಾರಾವಾಹಿಗಳನ್ನು ಪ್ರಸಾರವಾದ ತಕ್ಷಣವೇ ಫ್ರೀಯಾಗಿ ನೋಡಿ ಸನ್ ನೆಕ್ಸ್ಟ್ ಆಪ್ನಲ್ಲಿ. ಸನ್ ನೆಕ್ಸ್ಟ್ ಆಪ್ನ ಈಗಲೇ ಡೌನ್ಲೋಡ್. ಸ್ಟಾಪ್ ಮಾಡಿ. ಇವನ್ ಯಾರೋ ಬರ್ತಿದ್ದಾನೆ ಮನೆ ಕೆಲಸದೋನು ಅನ್ಸುತ್ತೆ. ತುಂಬಾ ಬೇಕಾದವರು ಅಂತ ಅನ್ಸ್ತಿದೆ. ಎಲ್ಲರೂ ತುಂಬಾ ಕ್ಲೋಸ್ ಆಗಿದ್ದಾರೆ ನೋಡಿ. ಇವರಿಬ್ಬರದು ಎಷ್ಟು ಮೋಸ. ನಾನು ಅವ್ರಿಗೆ ಕಾಸು ಕೊಟ್ಬಿಟ್ಟು ಸಿನಿಮಾ ತೋರಿಸಿನಿ, ಅಂತದ್ರಲ್ಲಿ ನಮ್ಮನ್ನೇ ಬಿಟ್ಬಿಟ್ಟು ಯಾವ್ದು ಸಿನಿಮಾ ಹಾಕ ನೋಡ್ತಾ ಕೂತವ್ರೆ. ಯಾರಿಬ್ರು? ಅಯ್ಯ ಇನ್ನೇನು, ಗುಲಾಬಿ ಮೇಡಮ್ನವರು ಸಮರ್ಥವೇ. ಅದನ್ನ ಕೇಳಕ್ ಹೋದ್ರೆ ದೈಗಳು ನನಗೆ ನಾಯಿಡಿ ಪಿಡಿ ಹೊಡೆದು ಕಳಿಸ್ಬಿಡದ. ನಾನ್ ನಿಮ್ಗೆ ಹೇಳ್ದೆ ತಾನೆ ಹೋಗ್ಬೇಡಿ ಅಂತ. ನಾವು ಕಾಲಿಗೆ ಚಪ್ಪಿ ಹಾಕೊಳ್ಳಿ ಅಂತೀವಿ, ಇವರು ಕಾಲಿಗೆ ಬೇಡ ನನ್ನ ತಲೆಗೆ ಹಾಕೋತೀನಿ ಅಂದ್ರೆ ಏನ್ ಮಾಡಕ್ಕಾಗತ್ತೆ? ರೇಖಾ ನೀವು ಸ್ವಲ್ಪ ಸುಮ್ಮನಿರಿ, ಅದು ಗಾದೆ. ಬನ್ನಿ ನಾವು ಸಿನಿಮಾ ನೋಡಕ್ ಹೋಗೋಣ. ರೇಖಾ ಸುಮ್ಮನೆ ಕೂತ್ಕೋತೀರಾ? ಅದು ನಾವು ನೋಡೋ ತರದ್ ಇದ್ದಿದ್ರೆ ಗುಲಾಬಿ ಇಷ್ಟೊತ್ತಿಗಾಗ್ಲೇ ನಮ್ಮನ್ನ ಕರ್ದಿರೋರು. ಅವ್ರು ನೋಡ್ಕೊಂಡು ಬಂದು ವಿಷಯ ಹೇಳ್ತಾರೆ, ಸ್ವಲ್ಪ ಸುಮ್ಮನಿರಿ. ಮೋಸ್ಟ್ಲಿ ನನಗೆ ಅನ್ಸುತ್ತೆ ಏನೋ ಕ್ಲೂ ಸಿಕ್ಕಿರುತ್ತೆ, ಅದನ್ನ ನೋಡ್ತಾ ಇರ್ತಾರೆ. ಕರೆಕ್ಟ್ ಶಂಕರ್ ಅವರೇ. ರಿವೈವ್ ಮಾಡಿ, ಸ್ವಲ್ಪ ಜೂಮ್ ಮಾಡಿ. ಯಾವುದೋ ಒಂದು ಬಾಟಲ್ ತೆಗಿತಿದ್ದೇನೆ ನೋಡಿ. ಮೋಸ್ಟ್ಲಿ ಪಾಯ್ಸನ್ ಇರಬೇಕು. ಪಾಯ್ಸನ್? ಗುಲಾಬಿ ಅವರೇ, ಮೋಸ್ಟ್ಲಿ ಇವನು ಪಾಯ್ಸನ್ ಊಟಕ್ಕೆ ಮಿಕ್ಸ್ ಮಾಡ್ತಾ ಇದ್ದಾನೆ ಅನ್ಸುತ್ತೆ. ಗುಲಾಬಿ ಅವರೇ, ಮೋಸ್ಟ್ಲಿ ಇವನು ಪಾಯ್ಸನ್ ಊಟಕ್ಕೆ ಮಿಕ್ಸ್ ಮಾಡ್ತಾ ಇದ್ದಾನೆ ಅನ್ಸುತ್ತೆ.
ಮೋಸ್ಟ್ಲಿ ಒಂದು ಬೀಗ ಹಾಕೊಂಡು ಹೋದ ಅನ್ಸುತ್ತೆ. ಹೌದು ಸಮರ್ಥ, ಈ ಮನೆ ಸುತ್ತಮುತ್ತ ಯಾವ ಮನೆಗಳು ಇಲ್ಲ, ಇವ್ರಿಗೆ ಯಾರು ಹೆಲ್ಪ್ ಮಾಡಿರಲ್ಲ ಅಂತ ಅನ್ಸುತ್ತೆ. ಪಾಪ ಮಗು. ಸಮರ್ಥ, ಸಾಕ್ಷಿ ಸಮೇತ ಸಿಕ್ಬಿದ್ದಾನೆ, ಈ ನನ್ನ ಮಗನ್ ಮಾತ್ರ ಬಿಡದ್ ಬೇಡ. ಇಲ್ಲಿ ಹೋಗ್ತಾನೆ ಗುಲಾಬಿ ಅವ್ರೆ, ಆಸ್ತಿಗೋಸ್ಕರ ಆಸೆ ಪಟ್ಟು ಕೆಲಸ ಮಾಡಿದಾನೆ, ಸಿಕ್ಕಾಕೊಂಡ್ಲೇಬೇಕು. ನಮಗಾಗಿರೋ ಅನ್ಯಾಯಕ್ಕೆ ಇವ್ರು ನ್ಯಾಯ ಒದಗಿಸ್ತಾರೆ. ಗೋಡೆ ಮೇಲೆ ಏನಿದ್ದದು? ಏನು ಕಾಣಿಸ್ತಿಲ್ಲ, ಅದಕ್ಕೆ ನೋಡ್ತಾ ಇದ್ದೀನಿ. ನನ್ನಂತ ಒಬ್ಬ ಬಿಸ್ನೆಸ್ ಮ್ಯಾನ್ ಈ ತರ ವೇಸ್ಟ್ ಆಗಿ ನಿಂತ್ಕೊಳ್ಳೋದಿದೆಯಲ್ಲ, ಎಷ್ಟು ಲಾಸ್ ಆಯ್ತದೆ ಗೊತ್ತಾ? ಒಂದ್ ಕಾಸು ಸಂಪಾದನೆ ಮಾಡೋ ಯೋಗ್ಯತೆ ಇಲ್ದೇ ಇದ್ರು ಇಂಥ ಮಾತಿಗೇನ್ ಕಮ್ಮಿ ಇಲ್ಲ. ಕೈಯಲ್ಲಿ ಏನ್ ಹಿಡ್ಕೊಂಬತ್ತವ್ರೆ? ಏನ್ ಹಿಡ್ಕೊಂಬತ್ತಾರ ಬಿಡು, ನಿಂಗೆ ಯಾಕೆ? ಅದೇ ಸಿನಿಮಾ ಇರ್ಬೇಕು. ಯಾವ ಸಿನಿಮಾ ಹೇಳು? ಯಾವ್ದು ಕೇಳ ನೋಡಿದ್ದೀನಿ, ಒಮ್ಮೆ ಸಿನಿಮಾಗೆ ಹೆಸರ ಏನಿದು? ಇದು ಆರ್ಟಿಸ್ಟ್. ಏನಿದೆ ಇದ್ರಲ್ಲಿ ಅನುವಕ? ಇದ್ರಲ್ಲಿ ತುಂಬಾ ಬಲವತ್ ಸಾಕ್ಷಿ ಇದೆ, ಇದನ್ನ ಇಟ್ಕೊಂಡು ಅವನನ್ನ ಜೈಲಿಗೆ ಕಳಿಸ್ಬಹುದು. ಅದ್ ಹೇಗೆ? ಅವ್ನು ಯಾರು ಏನು ಹೇಗ್ ಪ್ಲಾನ್ ಮಾಡಿ ಅವ್ರನ್ನೆಲ್ಲ ಕೊಲೆ ಮಾಡ್ದ ಅನ್ನೋದೆಲ್ಲ ಇದ್ರಲ್ಲಿ ರೆಕಾರ್ಡ್ ಆಗಿದೆ. ಹೌದು ನೋಡಿ, ಇದನ್ನ ತಗೊಂಡೋಗಿ ನಾವೇನಾದ್ರೂ ಪೊಲೀಸ್ ಸ್ಟೇಷನ್ಗೆ ಕೊಟ್ರೆ ಅವನಿಗೆ ಖಂಡಿತ ಶಿಕ್ಷೆ ಆಗೋದು ಗ್ಯಾರಂಟಿ. ಹಾಗೆ ಸತ್ತಿರೋರೆಲ್ರಿಗೂ ಮುಕ್ತಿ ಸಿಗುತ್ತೆ. ಅದೇನೋ ಕರೆಕ್ಟ್, ಪಾಪ ಅವ್ರಿಗೆ ಶಾಂತಿ ಸಿಗಲಿ. ಆದರೆ ನನಗೊಂದು ಡೌಟು, ಎಲ್ಲ ಜಾಣತನ ಉಪಯೋಗಿಸಿ ಕೊಲೆ ಮಾಡಿ ಎಸ್ಕೇಪ್ ಆಗಿ ಆರಾಮಾಗಿ ಓಡಾಡ್ಕೊಂಡಿದ್ದಾನಲ್ಲ ಇವನು, ಇದನ್ನ ಹಿಂಗೆ ಬೇಕಾಬಿಟ್ಟಿ ಎಸ್ತ ಶಂಕರಣ್ಣ? ಅವ್ನು ಯಾರು ಅನ್ಎಜುಕೇಟೆಡ್ ಅನ್ಸುತ್ತೆ. ಈ ಸಿ ಸಿ ಟಿ ವಿ ಹಾರ್ಡ್ ಡಿಸ್ಕ್ ಅನ್ನೋದೆಲ್ಲ ಏನೂ ಗೊತ್ತಿಲ್ಲ, ಯಾವುದೋ ಖಾಲಿ ಡಬ್ಬ ಅನ್ಕೊಂಡು ಬಿಸಾಕಿದ್ದಾನೆ. ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಕೊಲೆಗಾರ ಎಷ್ಟೇ ಜಾಣ ಆಗಿದ್ರು ಒಂದಲ್ಲ ಒಂದು ಕ್ಲೂ ಬಿಟ್ಟಿರ್ತಾನೆ ಅಂತಾರಲ್ಲ, ಅದು ಇದನ್ನೇ. ನಿನ್ನಂತಾನೆ ಯಾರು? ಯಾಕೆ ಇಷ್ಟೊಂದು ಭಯ ಪಡ್ಕೋತಿದ್ದೀರಾ? ಮಂತ್ರವಾದಿಗಳೇ, ಫಸ್ಟು ಯುವಕರು ಬಾಯೆಲ್ಲ ಮುಚ್ಚಿಸ್ಬೇಕು, ಇಲ್ಲಿಂದ ಒಂದು ಶಬ್ದನೂ ಬರಬಾರ್ದು, ಹಂಗೆ ಸ್ಟ್ರಾಂಗ್ ಆಗಿ ಪೂಜೆ ಮಾಡಬೇಕು. ನಾವು ಯಾಕೆ ಹೆದರ್ಕೋಬೇಕು ನೋಡಿ, ಸಾಕ್ಷಿ ಇವಾಗ ನನ್ನ ಕೈಲಿದೆ. ಅವ್ನು ಬಂದ್ರೆ ಬರಲಿ, ನಾವು ಯಾರು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅವನು ನಮ್ಗೇನು ಮಾಡ್ಕೊಳ್ಳೋದಕ್ಕೂ ಆಗಲ್ಲ. ಅವನನ್ನ ಡೈರೆಕ್ಟ್ ಆಗಿ ಫೇಸ್ ಮಾಡೋಣ, ಬನ್ನಿ.
ಯಾರೋ ನೀವೆಲ್ಲ ನಿನ್ನ ಮಟ್ಟ ಹಾಕಕ್ ಬಂದಿರೋರು. ಈ ಮನೆ ಒಳಗಡೆ ಹೆಂಗ್ ಬಂದ್ರೆ? ಬೀಗ ಹೊಡ್ಕೊಂಬರಕ್ ನಾವು ಕಳ್ರಲ್ಲ, ಬೀಗ ತಕ್ಕೊಂಡ್ ಬಂದಿರೋದ್ ನಾವು. ನನ್ ಕಳ್ಕೊಂಡಿರೋ ಬೀಗ ನಿಮಗ್ ಸಿಕ್ತಾ? ಏಯ್ ಜಾಸ್ತಿ ಮಾತಾಡ್ಬೇಡ. ನೀನ್ ಈ ಮನೇಲಿ ಇದ್ದಿದ್ 5 ಜನನ ಮರ್ಡರ್ ಮಾಡಿದ್ಯೋ ಅನ್ನೋ ವಿಷಯ ನಮ್ಗೆಲ್ರಿಗೂ ಗೊತ್ತಾಗಿದೆ. ಅದಕ್ಕೆ ಸಾಕ್ಷಿ ಈ ಆ ಡಿಸ್ಕಲ್ಲಿದೆ. ಇದನ್ನ ಪೊಲೀಸ್ ಕೊಟ್ಟು ನಿನ್ನ ಅರೆಸ್ಟ್ ಮಾಡಿಸಿ ಶಿಕ್ಷೆ ಕೊಡಂಗ್ ಮಾಡ್ತೀವಿ. ಶಿಕ್ಷೆನ? ಶಿಕ್ಷೆ ಕೊಡ್ಸಕ್ಕೆ ನೀವ್ ಈ ಮನೆಯಿಂದ ಹೊರಗಡೆ ಹೋದ್ರೆ ತಾನೆ? ಸಮರ್ಥ ಅವ್ರೆ, ಇವ್ರಿಗೆ ಈ ರೀತಿ ಹೇಳಿದ್ರೆ ಅರ್ಥ ಆಗ್ತಿಲ್ಲ. ಒಂಚೂರು ಹೋಗ್ಬಿಟ್ಟು ನಮ್ ಭಾಷೆಲಿ ಹೇಳ್ಬಿಟ್ ಬನ್ನಿ. ಇವರಿಬ್ರು ಪೊಲೀಸ್ ಸ್ಟೇಷನ್ಗೆ ಹೇಳ್ಕೊಂಡು ಹೋಗಿ, ಸಾಕ್ಷಿಗೆ ಈ ಆಡಿಟ್ ನ ತಗೊಂಡು ಹೋಗಿ ತಗೊಳ್ಳಿ. ನಡೀರಿ, ನಾವು ಮನೆಗೆ ಹೋಗೋಣ. ನಿಂತ್ಕೊಳ್ಳಿ. ಭಯಪಡಬೇಡಿ, ಹೆದ್ರುಕೋಬೇಡಿ. ನಾವೇನು ಮಾಡೋದಿಲ್ಲ. ಗೌರಿಪುರದ ಗಯ್ಯಾಳಿಗಳ ಬಗ್ಗೆ ಕೇಳಿದ್ವಿ, ನಿಮ್ಮನ್ನು ನೋಡಿದ್ವಿ, ಬಹಳ ಸಂತೋಷ ಆಯ್ತು. ನಮಗ ಆಗಿದ ಅನ್ಯಾಯಕ್ಕೆ ನ್ಯಾಯ ಕೊಡಿಸ್ತೀರಾ ಅಂತ ನಮಗೆ ನಂಬಿಕೆ ಇದೆ. ನಮ್ದೊಂದು ಪುಟ್ಟ ಸಂಸಾರ, ನನ್ನ ಗಂಡ, ನನ್ನ ಮಗ, ನನ್ನ ಸೊಸೆ, ನನ್ನ ಮೊಮ್ಮಗಳು, ಯಾವುದೇ ತೊಂದರೆ ಇಲ್ದಿರ ಸುಖವಾಗಿ ಸಂತೋಷವಾಗಿ ಕಾಲ ಕಳೀತಾ ಇದ್ವಿ. ಸುಖವಾದ ಸಂಸಾರಕ್ಕೆ ನಮ್ ದೂರದ ನೆಂಟ ಇಲ್ಲೇ ಕೆಲಸ ಮಾಡ್ಕೊಂಡಿರ್ತೀನಿ ಅಂತ ನಮ್ಮ ಮನೆಗೆ ಬಂದ. ಚೆನ್ನಾಗೇ ಇದ್ದ, ಚೆನ್ನಾಗೂ ಕೆಲಸನೂ ಮಾಡ್ತಾ ಇದ್ದ. ನಮ್ಮ ಮಗುನ ಆಟ ಆಡಿಸ್ಕೊಂಡು ಊಟ ಮಾಡಿಸ್ಕೊಂಡು ನಮ್ಮ ಫ್ಯಾಮಿಲಿಯಲ್ಲಿ ಒಬ್ಬನಾಗಿ ಬೆರೆತೋಗಿದ್ದ. ಒಂದಿವಸ ನಮ್ಮ ಆಸ್ತಿನ ಒಡಿಬೇಕು ಅಂತ ಹೇಳಿ ಆಸ್ತಿ ಮೇಲೆ ಕಣ್ಣಾಗ್ತಾ ಅಷ್ಟೇ ಅಲ್ದೆ ನಮ್ಮ ಮನೆಯವ್ರ ಡೀಟೇಲ್ಸ್ನೆಲ್ಲ ಕಲೆಕ್ಟ್ ಮಾಡೋದಕ್ಕೆ ಶುರು ಮಾಡ್ದ. ನನ್ನ ಹೆಂಡತಿಗೆ ಅಪ್ಪ ಅಮ್ಮ ಇಲ್ಲ, ಅವಳೊಬ್ಳು ಅನಾಥೆ. ನನಗೆ ಅಪ್ಪ ಅಮ್ಮ
ಎಂಟಿ ಮಗು ಬಿಟ್ಟರೆ ಇನ್ಯಾರೂ ಇಲ್ಲ ಅಂತ ವಿಷಯ ತಿಳ್ಕೊಂಡ. ಒಳಗೆ ಮಸ್ಲತ್ ಮಾಡ್ತಾ ಮಾಡ್ತಾ ಈ ತೋಟದಲ್ಲಿ ಅಕ್ಕಪಕ್ಕ ಯಾವುದೇ ಮನೆ ಇಲ್ಲ ಅನ್ನೋದನ್ನ ಕನ್ಫರ್ಮ್ ಮಾಡಿಕೊಂಡ. ಅಷ್ಟೇ ಅಲ್ಲದೆ ಇವ್ರಿಗೆ ಏನೇ ಮಾಡಿದ್ರು ಇವ್ರ ಸಹಾಯಕ್ಕೆ ಯಾರೂ ಬರೋದಿಲ್ಲ ಅನ್ನೋದನ್ನ ನಿರ್ಧಾರ ಮಾಡಿಕೊಂಡ. ಕೊನೆಗೊಂದಿನ ಯಜಮಾನ್ರೆ, ನಾಳೆ ನನ್ನ ಹುಟ್ಟಬ್ಬ, ನಿಮಗಾಗಿ ವಿಶೇಷವಾದ ಅಡುಗೆನ ರೆಡಿ ಮಾಡಿಸ್ತೀನಿ ಅಂತ ಹೇಳಿ ಆ ಅಡುಗೆಗೆ ತನ್ನ ಕೈಯಾರೆ ವಿಷನ ಬೆರೆಸಿ ನಮ್ಗಳ ಕೊಟ್ಟ. ಈ ವಿಷಯ ಗೊತ್ತಾಗದೆ ನಾವೆಲ್ಲ ಅವನಿಗೆ 3 ವರ್ಷ ಚೆನ್ನಾಗಿರಪ್ಪ ಅಂತ ಆಶೀರ್ವಾದ ಮಾಡಿದ್ರು. ಅವನೇ ನಮ್ಗೆಲ್ಲ ಊಟನ ಬಡಿಸ್ತ. ಅವನ ಕುತಂತ್ರ ಗೊತ್ತಿಲ್ಲದೆ ನಾವೆಲ್ಲ ಸಂತೋಷವಾಗಿ ಊಟ ಮಾಡಿದ್ವಿ. ನಮ್ದೇನೋ ಪರವಾಗಿಲ್ಲ, ಇವತ್ತೋ ನಾಳೆನೋ ಬಿದ್ದೋಗ ಮರ, ಆದ್ರೆ ಪ್ರಪಂಚನೇ ನೋಡದೆ ಇರೋಂತ ಈ ಪುಟ್ಟ ಕಂದಮ್ಮನಿಗೆ ಒಳ್ಳೇದ್ಯಾವ್ದು ಕೆಟ್ಟದ್ಯಾವ್ದು ಅಂತ ಗೊತ್ತಿಲ್ಲದೆ ಇರೋಂತ ವಯಸ್ಸು, ಇನ್ನು ಪ್ರಪಂಚನ ನೋಡ್ಬೇಕಾದಂತ ವಯಸ್ಸು. 100 ವರ್ಷ ಬಾಳಿ ಬದುಕ್ಬೇಕಾದಂತ ವಯಸ್ಸು. ವಿಷನ ಕೊಟ್ಟು ನಮ್ ಕಣ್ಮುಂದೇನೆ ಸಾಯೋ ಹಾಗೆ ಮಾಡ್ಬಿಟ್ಟ. ಎತ್ತ ಕರಡು ಹೇಗೆ ಸಹಿಸ್ಕೊಳ್ತ ಈ ನೋವಿನಲ್ಲೇ ಮಗು ಜೊತೆನೆ ಪ್ರಾಣ ಬಿಟ್ಬಿಟ್ವಿ. ಈ ಕೊನೆ ವಿಚಾರ ಹೊರಗಡೆ ಯಾರಿಗೂ ಗೊತ್ತಾಗ್ಬಾರ್ದು ಅಂತ ಹೇಳಿ ಮನೆ ಬೀಗ ಹಾಕೊಂಡು ತೀರ್ಥಯಾತ್ರೆ ಕೊಟ್ಟೋದ. ಕೊನೆಗೆ ಇಲ್ಲಿ ಏನ್ ಘಟನೆ ನಡೀತು ಅಂತ ಯಾರಿಗೂ ಗೊತ್ತಾಗ್ಲಿಲ್ಲ. 2 ತಿಂಗಳಾದ್ಮೇಲೆ ನಮ್ಮ ದೇಹಗಳು ಕೊಳ್ತು ವಾಸನೆ ಬರಕ್ ಶುರು ಆಯ್ತು. ಆಗ ಜನಗಳು ವಾಸನೆ ತಡೆಯೋದಕ್ಕಾಗ್ದೇನೆ ಪೊಲೀಸರು ಫೋನ್ ಮಾಡಿ ಈ ಮನೇಲಿ ಏನೋ ಘಟನೆ ನಡೆದಿದೆ ಅಂತೇಳಿ ಇನ್ಫಾರ್ಮ್ ಮಾಡಿದ್ರು. ಪೊಲೀಸರು ಬರೋ ಅಷ್ಟರಲ್ಲಿ ಇವನು ವಿಷಯನ ತಿಳ್ಕೊಂಡು ಮೊಸಳೆ ಕಣ್ಣೀರ್ ಹಾಕೊಂಡು ಬಂದು ಜನಗಳಿಗೆಲ್ಲ ನಮ್ಮ ಯಜಮಾನ್ರು ಮೈ ತುಂಬಾ ಸಾಲ ಮಾಡಿದ್ರು. ಈ ವಿಚಾರ ಹೊರಗಡೆ ಬಂದ್ರೆ ಎಲ್ಲಿ ಮರ್ಯಾದೆ ಹೋಗುತ್ತೆ ಅಂತ ಕುಟುಂಬದವರೆಲ್ಲ ವಿಷ ಕುಡ್ಕೊಂಡು ಸತ್ತೋದ್ರು ಅಂತೇಳಿ ಜನಗಳನ್ನ ನಂಬಿಸ್ತ. ಇನ್ನು ಪೊಲೀಸ್ನವರು ಇನ್ವೆಸ್ಟಿಗೇಷನ್ ಮಾಡಿದ್ರೆ ತಾನೇ ಕೊಲೆಗಾರ ಅಂತ ಗೊತ್ತಾಗುತ್ತೆ ಅಂತ ಹೇಳಿ ಪೊಲೀಸರಿಗೆ ದುಡ್ಡು ಕೊಟ್ಟು ಕೇಸ್ನೇ ಮುಚ್ಚಾಕಿಸ್ಬಿಟ್ಟ. ಅಷ್ಟೇ ಅಲ್ಲದೆ ಈ ಮನೇನ ಮಾರಾಟ ಮಾಡಬೇಕು ಅಂತ ಬಹಳಷ್ಟು ಜನನ ಕರ್ಕೊಂಬಂದ, ಆದರೆ ನಾವು ಬಿಡಲಿಲ್ಲ, ಅವ್ರಿಗೆಲ್ಲರಿಗೂ ಕಾಟ ಕೊಟ್ವಿ. ಸೇಡ್ಗೆ ಸೇಡು ಅಂತ ಅವನ ಮೇಲೆ ಸೇಡ್ ತೀರಿಸ್ಕೋಬೇಕು ಅಂತ ಪ್ಲಾನ್ ಮಾಡಿದ್ವಿ. ಈ ವಿಷಯ ತಿಳ್ಕೊಂಡು ಮಂತ್ರವಾದಿನ ಕರೆಸಿ ನಮ್ಮ ಮೇಲೆ ಮಾಟ ಮಂತ್ರ ಪ್ರಯೋಗ ಮಾಡಿ ನಮ್ಮನ್ನೆಲ್ಲ ಬಂಧಿಸ್ಬಿಟ್ಟ.
ಅಷ್ಟೇ ಅಲ್ಲದೆ ನಾವು ಮಾಡದೇ ಇರುವಂತ ತಪ್ಪಿಗೆ ಈ ಶಿಕ್ಷೆ ಯಾಕಪ್ಪ ಕೊಟ್ಟೆ ಭಗವಂತ? ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಕೊಡಲೇಬೇಕು ಅಂತೇಳಿ ನಾವೆಲ್ಲ ಸೇರಿ ದೇವ್ರನ್ನ ಪ್ರಾರ್ಥಿಸ್ಕೊಂಡ್ವಿ. ಆಗ್ಲೇ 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 ದೇವ್ರಾಗಿ ನೀವು ಬಂದ್ರಿ. ನಮ್ಮನ್ನ ಕೊಲೆ ಮಾಡ್ದಂಥವನ್ನ ಹಿಡ್ಕೊಟ್ರಿ. ಆ ಮಂತ್ರವಾದಿನ ಪೊಲೀಸರಿಗೆ ಒಪ್ಪಿಸಿದ್ರಿ. ನಮಗೆ ನ್ಯಾಯನ ಕೊಡಿಸಿದ್ರಿ. ನಿಮಗೆ ತುಂಬ ತುಂಬ ಥ್ಯಾಂಕ್ಸ್. ನಿಮ್ಮ ಮೇಲೆ ನಮಗೆ ಸಂಪೂರ್ಣವಾಗಿ ನಂಬಿಕೆ ಇದೆ. ನಮ್ಮ ಆಸ್ತಿ ಪತ್ರ ಎಲ್ಲ ಮೇಲ್ಗಡೆ ರೂಮ್ನಲ್ಲಿದೆ. ನೀವು ಅದನ್ನು ತಗೊಂಡು ಯಾವುದಾದ್ರೂ ಅನಾಥಾಶ್ರಮಕ್ಕೆ ಕೊಟ್ಬಿಡಿ. ಇಲ್ಲ ಅಂದರೆ ನೀವು ನಡೆಸೋ ಹಾಗೆ ಇದ್ರೆ ಸಂತೋಷವಾಗಿ ನಡೆಸಿ. ನಮ್ದು ಯಾರ್ದು ಅಭ್ಯಂತರ ಇಲ್ಲ. ನಾವಿನ್ನು ಹೋಗಿದ್ದು ಬರ್ತೀವಿ.